ದಿನೇ ದಿನೇ ಕಳ್ಳರ ಹಾವಳಿ ಮಿತಿ ಮೀರುತ್ತಿದ್ದು ಪೊಲೀಸರಿಗೂ ತಲೆನೋವು ತಂದಿದೆ. ಹಳ್ಳಿ ಜನರು ಮುಗ್ಧರು. ಇಂಥ ಮುಗ್ಧ ಜನರ ರಕ್ಷಣೆಗೆ ಕಾಕಿಪಡೆ ನಿಂತಿದೆ. ಕಳ್ಳರ ಹಾವಳಿಯಿಂದ ಜಾಗೃತಿ ಮೂಡಿಸಲು ಮುಂದಾಗಿದೆ. ರಾತ್ರಿ ಹೊತ್ತು ಯಾವ ಮನೆ ಬೀಗ ಹಾಕಿರುತ್ತೋ ಅಂತಹ ಮನೆಗಳನ್ನು ಸರ್ಚ್ ಮಾಡಿ ಚಿನ್ನ ಬೆಳ್ಳಿ ಮತ್ತು ಹಣ ತೆಗೆದುಕೊಂಡು ಹೋಗ್ತಾರೆ. ಹೀಗಂತ ಕಳೆದ 2-3 ದಿನಗಳಿಂದ ಪೊಲೀಸರು ಜನರಲ್ಲಿ ಪ್ರಚಾರದ ಮೂಲಕ ಜಾಗೃತಿ ಮೂಡಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಹೆಚ್ಚಾಗುತ್ತಿರುವ ಕಳ್ಳತನ ಪ್ರಕರಣಗಳು. ಈ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ನೊಣವಿನಕೆರೆ ಪೊಲೀಸರು ಹಳ್ಳಿ ಹಳ್ಳಿಗಳಲ್ಲಿ ಜನರಲ್ಲಿ ಎಚ್ಚರಿಕೆ ಜೊತೆ ಜಾಗೃತಿ ಮೂಡಿಸುವಲ್ಲಿ ತೊಡಗಿದ್ದಾರೆ. ಶತಾಯಗತಾಯ ಮನೆಗಳನ್ನು ಹಿಡಿಯಲು ಈಗಾಗಲೇ ತಂಡ ರಚನೆ ಮಾಡಲಾಗಿದೆ. ರಾತ್ರಿ ವೇಳೆಯಲ್ಲಿಯೇ ಹಳ್ಳಿಗಳಲ್ಲಿ ಇರೋ ಒಂಟಿ ಮನೆ, ಬೀಗ ಹಾಕಿರೋ ಮನೆಗಳನ್ನೇ ಟಾರ್ಗೆಟ್ ಮಾಡಲಾಗುತ್ತೆ ಈ ಗ್ಯಾಂಗ್. ಈ ಗ್ಯಾಂಗ್ ಬಗ್ಗೆ ಕಾಕಿ ಒಂದಿಷ್ಟು ಮಾಹಿತಿ ಕಲೆ ಹಾಕಿದ್ದು ಮನೆಗಳನ್ನು ಹಿಡಿಯೋಕೆ ಸಹಾಯ ಆಗಲಿ ಅಂತ ಪೊಲೀಸರು ಜನರ ಸಹಕಾರ ಕೋರಿದ್ದಾರೆ. ಇದು ಜನರಲ್ಲಿ ಒಂದಿಷ್ಟು ಆತಂಕದ ಜೊತೆ ಎಚ್ಚರಿಕೆಯಿಂದ ಇರಲು ಪೂರಕವಾಗಿದೆ ಅಂತಾರೆ ಸ್ಥಳೀಯರು. ನೊಣವಿನಕೆರೆ ಪೊಲೀಸ್ ಠಾಣೆಗೆ 88 ಹಳ್ಳಿಗಳು ಬರಲಿದೆ. ಪೊಲೀಸರು ಜೀಪ್ನಲ್ಲಿ ತೆರಳಿ ಜನರನ್ನ ಒಂದೆಡೆ ಸೇರಿಸಿ ಮಾಹಿತಿ ನೀಡಿದರು. ಇದರ ಜೊತೆ 2 ಆಟೋಗಳಲ್ಲಿ ಕೂಡ ಗ್ರಾಮಗಳಲ್ಲಿ ಹೋಗಿ ಜನರನ್ನ ಜಾಗರೂಕತೆಯಿಂದ ಇರುವಂತೆ ಎಚ್ಚರಿಸಲಾಗಿದೆ. ಕಳ್ಳರನ್ನ ತಡೆಯಲು ನೊಣವಿನಕೆರೆ ಪೊಲೀಸರು ಕೈಗೊಂಡಿರುವ ಕೆಲಸ ಗಮನಾರ್ಹ. ಇದಕ್ಕೆ ಪರಿಹಾರ ಜನರಲ್ಲಿ ಜಾಗೃತಿ ಒಂದೇ. ಏನು ಇದು ನೊಣವಿನಕೆರೆ ತಿಪಟೂರು ತಾಲೂಕು ನೊಣವಿನಕೆರೆಯ ಪೊಲೀಸ್ ಇಲಾಖೆಯವರು ನಮ್ಮ ಹೋಬಳಿ ಮತ್ತು ನೊಣವಿನಕೆರೆ ಹೋಬಳಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಆಗ್ತಿರುವ ಕಳ್ಳತನ ಮತ್ತು ದರೋಡೆಗಳ ವಿಚಾರವಾಗಿ ಏನು ಹಳ್ಳಿ ಹಳ್ಳಿಗೂ ಹೋಗಿ ಜನಗಳಿಗೆ ಜಾಗೃತಿ ಮೂಡಿಸುವುದನ್ನು ಮತ್ತು ಕಳ್ಳರನ್ನು ಹಿಡಿಯೋದು ಮತ್ತೊಂದು ವಿಚಾರದಲ್ಲಿ ಎಲ್ಲ ಥರದಲ್ಲೂ ಜನಾನುರಾಗಿ ಪೊಲೀಸ್ ಇಲಾಖೆಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಮತ್ತು ಸಾರ್ವಜನಿಕರ ಹತ್ರ ಚೆನ್ನಾಗಿ ಒಂದು ಒಳ್ಳೆ ರೀತಿಯಲ್ಲಿ ಬಂದವ್ರಿಗೆ ನಡ್ಕೊಂಡು ಎಲ್ಲರ ಕಷ್ಟ ಸುಖಕ್ಕೆ ಸ್ಪಂದಿಸುವಂಥ ಇಲಾಖೆಯಾಗಿದೆ. ಮತ್ತು ಮೊನ್ನೆ ಎಲ್ಲ ಹಳ್ಳಿಗಳಿಗೂ ಹೋಗಿ ಖುದ್ದು ಸಬ್ ಇನ್ಸ್ಪೆಕ್ಟ್ರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವನು ಕರ್ಕೊಂಡೋಗಿ ಹಳ್ಳಿ ಹಳ್ಳಿಗೂ ಅವೇರ್ನೆಸ್ ಮೂಡಿಸೋದ್ರಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.